ಹೋಮಿಯೋಪತಿ 28,000 ರೂಪಾಯಿ ಕೊಟ್ಟು ಹೋದ ವರ್ಷ ತೊಗೊಂಡ್ರಿ ನಾನು. ಆಮೇಲೆ ಒಂದ ವಾರಕ್ಕೆ ಅಂದ್ರೆ ಮತ್ತೆ ನಾನು STMಗೆ ಅಡ್ಮಿಟ್ ಆದ್ರಿ. ನಮ್ಗೆ ನಂಬಿಕೆ ಇರ್ಬೇಕ್ರಿ. ಫಸ್ಟ್ ನಮಗೆ ನಂಬಿಕೆ ಇದ್ದಾಗ ಎಲ್ಲರಿಗೂ ನಂಬಿಕೆ ಬರ್ತೈತ್ರಿ. ಆಯುರ್ವೇದಿ ಅಂದ್ರೆ ನನಗೆ ನಂಬಿಕೆನೇ ಇದ್ದಂಗೆ ಆಗ್ಬಿಟ್ರಿ. ಇಲ್ಲೇ ನವನಗರದಾಗ್ರಿ ಹುಬ್ಳಿ ಅಂತೇಳಿ KMC ಅಂತೇಳಿ ಒಂದು ಐತೆ ನೋಡ್ರಿ. ಅದು ಏನು ಕೊಡ್ತಾರೆ ನೋಡ್ರಿ, ಹೋಮಿಯೋಪತಿ 28,000 ರೂಪಾಯಿ ಕೊಟ್ಟು ಹೋದ ವರ್ಷ ತೊಗೊಂಡ್ರಿ ನಾನು. ನಮ್ಮ ಮಗಳ ಧರ್ಮಸ್ಥಳ ದವಾಖಾನೆ ಜಾಬ್ ಮಾಡ್ತಾವ್ರಿ. ಇರ್ಲಿ ಬಿಡು, ನನಗೆ ಆರಾಮಾದ್ರೆ ಸಾಕಂತೆ ನಾ ಹೋಮಿಯೋಪತಿ ತೊಗೊಂಡು 1 ವರ್ಷ ಆತ್ರಿ. ಹೋಮಿಯೋಪತಿ ತೊಗೊಂಡಾಗ ಹೋಮಿಯೋಪತಿ ತೊಗೊಳ್ಮಟ್ಟ ಅಷ್ಟೇ ಕೆಲಸ ಮಾಡ್ತಿರ್ತಾರೆ. ಆಮೇಲೆ ಒಂದ ವಾರಕ್ಕೆ ಅಂದ್ರೆ ಮತ್ತೆ ನಾನು STMಗೆ ಅಡ್ಮಿಟ್ ಆದ್ರಿ. ಮತ್ತು ನಮ್ಮ ಮಗ ಮೊನ್ನೆ 2 ತಿಂಗಳಿಂದ ಒಂದು ಬೆಡ್ ಅನ್ಸಲ್ಲ ಅವನಿಗೆ ತಗೋ ಅಂತಂದ್ರಿ. ನಾ ಇನ್ನೂ ಮತ್ತನ್ನು ಪಂಪ್ ಯೂಸ್ ಮಾಡ್ತೀನಿ ಹಿಂಗೆ ನೋಡ್ಕೊಳ್ಳೋದು. ಮತ್ತು ಮಾತ್ರೆ ತಗೋತಂದ್ರಿ ದಿನ 2 ದಿವ್ಸಕ್ಕೊಮ್ಮೆ ಅದು ಹಿಂಗೆ ಬಂದ್ರೆ ನನಗೆ ನಡಕ್ಕೆ ಬರೋದು ಅಷ್ಟು ತ್ರಾಸ ಇತ್ತು. ಅವಾಗ ನಾನು ನಮ್ಮ ಮಗ ಹೇಳಿದೆ, ಹೋಗಿ ಸಾಕ್ರಿ, ದುಡ್ಕೊಂಡು ತಿನ್ನು ಹೋಗ್ರಿ, ಇಂಥವೆಲ್ಲ ಮಾಡಿ ಎಲ್ಲರ ಕಡೆ ದುಡ್ಡು ಇದು ಮಾಡಬೇಡ್ರಿ ಅಂತ ಬೈದ್ರಿ. ಇಲ್ಲ ನೀವು ತಗೋಬೇಕಂತೇಳಿ 15 ದಿನ ನನಗೆ ಬೆಡ್ ತಂದು ಕೊಟ್ರಿ. ಅವರು ಒಂದು 30 ಸೆಕೆಂಡ್ನಾಗ ದೇವ್ರ ಕೃಪೆರಿ ಅವ್ರಿಗೆ ಬೆಡ್ ಮಾಡಿದ್ರು ನಾನು ಅನಿಸಿದ್ರಿ. 30 ಸೆಕೆಂಡ್ನಾಗ ನಾವು ಉಸಿರಾಟ ಮತ್ತು ನಿದ್ದಿನ ಮಾಡ್ತಿದ್ರು. ನಾವು ಒಂದು 2-3 ತಾಸು ಅಷ್ಟು ನಿದ್ದೆ ಮಾಡ್ತೀನಿ ನಾನು. ಈಗ ನಿದ್ದೆ ಎಲ್ಲ ಕರೆಕ್ಟ್ ಮಾಡತ್ತಲ್ರಿ. 15 ದಿನದೊಳಗೆ ನನಗೆ ಒಂದು ಪಂಪ್ ಹೊಡ್ಕೊಂಡಿಲ್ರಿ, ಒಂದು ಗುಳಿಗೆ ನುಂಗಿಲ್ರಿ. ನಂಗೆ ಭಾಳ ಖುಷಿ ಆಯ್ತು. ನನಗೆ ಭಾಳ ಖುಷಿ ಆಯ್ತು. ನಮ್ಮ ಮನೆಯವ್ರು ನಕಲಿ ಮಾಡಿದ್ರಿ, ನಮ್ಮ ಮಕ್ಕಳು ನಕಲಿ ಮಾಡಿದ್ರಿ. ನನಗೆ ಇದೆಲ್ಲ ಮುಗಿತು, ನಿಮಗೆ ನೀವು ಬೆಡ್ಗೆ ಹೊಡ್ತೀನಿ ಅಂತಂದೆ. ಅದೇ ನೆಕ್ಸ್ಟ್ ವಾರದಾಗ್ರಿ ನಾನು 6 ಬೆಡ್ ನಮ್ಮ ಬೇರೆದವ್ರು ಕಳಿಸಿ ಅವ್ರ ಮನೆ ಕರ್ಕೊಂಡು. ಆದರೆ ಜನ ನಂಬಂಗಿಲ್ರಿ. ನಮ್ಗೆ ನಂಬಿಕೆ ಇರ್ಬೇಕ್ರಿ. ಫಸ್ಟ್ ನಮಗೆ ನಂಬಿಕೆ ಇದ್ದಾಗ ಎಲ್ಲರಿಗೂ ನಂಬಿಕೆ ಬರ್ತೈತ್ರಿ. ನಮ್ಮ ಕೆಲಸ ನಾವು ಮಾಡಲ್ರಿ, ಆದಷ್ಟು ಒಳ್ಳೇದು ಮಾಡಲ್ರಿ. ಒಳ್ಳೇದಕ್ಕೆ ದೇವ್ರು ನಮ್ಗೆ ಕೊಡ್ತಾರ್ರಿ. ಒಳ್ಳೇದು ಮಾಡೋರಿಗೆ ಒಳ್ಳೇದಾಕತ್ರಿ. ನಾನು ಭಾಳ ಒಳ್ಳೇದು ಮಾಡ್ತೀನಿ ಮನುಷ್ಯ. ದೇವರೇ ನನಗೆ ಯಾವಾಗ ಒಳ್ಳೇದು ಮಾಡ್ತೀಪ ನೀವಂತ ನಾ ಇದನ್ನೇ ಬೇಡ್ಕೊತಿದ್ರಿ. ನನಗೆ ಈ ಒಂದು ಬೆಡ್ಡಿನ ಮೂಲಕವಾಗಿ ದೇವ್ರನ್ನ ಕಂಡುಕೊಂಡಿದ್ದಕ್ಕಾಗಿ ದೇವರಿಸ್ಕೊಳ್ತೇನೆ.